feel like I'm floating. ಹಲೋ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಒಂದು ಕಡಿಮೆ ಬಜೆಟಲ್ಲಿ ಒಂದು ಸೈಕಲ್ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಹೀರೋ ಸ್ಪಿರಿಟ್ ಅಂತ ಅಂದ್ಬಿಟ್ಟು ಈ ಸೈಕಲ್ನ ನಿಮ್ಗೆ ಅನ್ಬಾಕ್ಸ್ ಮಾಡಿ ನೋಡಿ ತೋರಿಸ್ತೀನಿ. I am restricted, fixed upon the web. I need to kick the habit that my mind is breathing in. Break out, I've got to see. Spent all my life holding all of it closely. I played it innocent, a feel of discontent. I'm finally facing it all, fearless. ಒಂದು ಸ್ಪ್ಯಾನರು ಮತ್ತು ಒಂದು ಆ್ಯಲೆನ್ ಕೀ. ಓಕೆ, ಇವಾಗ ಹತ್ತರಿತೊಂದು ಕಟ್ ಮಾಡ್ಬೇಕು. ಎಲ್ಲ ಟ್ಯಾಗ್ ಮಾಡಿದ್ದಾರೆ ಸೇಫ್ಟಿ ಇರಲಿ ಅಂತ. ತೆಗಿತಿದ್ದು ನೋಡಿ. Burning the bridge that keeps us. I'm here and I'm Finally I got the wheel. That's what you assume. The story's over now, I must conclude. I am conflicted, watching where I step still, hanging in the balance. Not the life I want to live, I want to take it all. Standing tall, fear I weighed the person you are. Oh, break out. ಒಂದು ಸ್ಪ್ಯಾನರು ಮತ್ತು ನೆಕ್ಸ್ಟ್ ಒಂದು ಆ್ಯಲೆನ್ ಕೀ ಎರಡೂ ಕೊಟ್ಟಿದ್ದಾರೆ. ಸ್ಪ್ಯಾನರ್ ಬಂದ್ಬಿಟ್ಟು ನಿಮಗೆ ಇದಕ್ಕೆ ಯೂಸ್ ಆಗುತ್ತೆ. ಇವಾಗ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇದು ಆ್ಯಲೆನ್ ಕೀ ಹಾಕಿ ಫಸ್ಟಿಗೆ ಹ್ಯಾಂಡಲ್ ಟೈಟ್ ಮಾಡ್ಕೊಂಡು ಶೀಟು. ನೆಕ್ಸ್ಟು ಇದು ಪೆಡಲು, ಇದರ ಸೈಡಲ್ಲಿ ಎರಡು ರಿಫ್ಲೆಕ್ಟರ್ ಇದೆ ಸಕ್ಕತ್ತಾಗಿ. ಮತ್ತು ಒಂದು ಸೀಟು ಅಡ್ಜಸ್ಟಬಲ್ ಒಂದು ರಾಡ್, ಆಮೇಲೆ ರಿಫ್ಲೆಕ್ಟರ್ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಸೀಟ್ ತಗೋ. ಸೀಟ್ ಕೊಡು, ಹಾಗೆ ಸ್ಪ್ಯಾನರ್ ಕೊಡೋದು. ಅಲ್ಲಿ ಬಾಟಮಲ್ಲಿ ಸ್ಪ್ಯಾನರ್ ಇದೆ. ಇದೆ. Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways. And on we'll go. ಸ್ನೇಹಿತರೆ, ಎರಡು ಪೆಡಲ್ ಕೊಟ್ಟಿದ್ದಾರೆ. ಒಂದು ಲೆಫ್ಟ್ ಸೈಡು, ಒಂದು ರೈಟ್ ಸೈಡು. ರೈಟ್ ಸೈಡ್ ಹಾಕಿ, ಲೆಫ್ಟ್ ಸೈಡ್ ಹಾಕಿ. ಓಕೆ ಸ್ನೇಹಿತರೆ, Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on. ಇದು ನೋಡಿ ಎಷ್ಟು ಚಂದ, ಫುಲ್ ಸ್ಮೂತ್ ಆಗೈತೆ. Till my shadow turns to sun rays. And on we'll go, through the wastelands, through the highways. And on we'll go.
ಸ್ನೇಹಿತರೆ ಎಲ್ಲ ಇಲ್ಲಿ ಅಸೆಂಬ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ ಇವಾಗ ಫುಲ್ ಕಂಪ್ಲೀಟ್ಲಿ ಎಲ್ಲ ಅಸೆಂಬ್ಲಿ ಮಾಡಿದ್ದೀನಿ. ಸೊ ಅಮೆಜಾನ್ ಸರ್ವಿಸ್ಗಳಿದ್ರೆ ಬಂದರೆ ನಿಮಗೆ 4000 ರೂಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನಾವು ಸಿಂಪಲ್ಲಾಗಿ ಮನೆಯಲ್ಲಿ ಒಂದು ಸ್ಪ್ಯಾನರು ಮತ್ತು ಒಂದು ಕಾಂಬಿನೇಷನ್ ಪೇರ್ ತೊಗೊಂಡ್ಬಿಟ್ಟು ಆರಾಮಾಗಿ ಡೈಟ್ ಮಾಡ್ಬೋದು. ಸೊ ಒಂದು 2 ಅವರ್ ಅಷ್ಟೇ ಟೈಮ್ ತೊಗೊಳುತ್ತೆ. ಈ ವಿಡಿಯೋ ನೋಡ್ಕೊಂಡು ಅಸೆಂಬ್ಲಿ ಮಾಡಿ ಹಾಗೆ ಮತ್ತು ಇವಾಗ ರೈಟ್ ಟೆಸ್ಟ್ ಮಾಡೋಣ ಬನ್ನಿ. Through the wastelands, through the highways, till my shadow turns to sun rays, and on we'll go. Through the wastelands, through the highways, and on. ಸೈಕಲ್ ಮಾತ್ರ ಸ್ಮೂತಾಗಿ ರನ್ ಆಗ್ತೈತೆ, ಏನು ತೊಂದರೆ ಇಲ್ಲ. ಸೊ ಅದಾದಮೇಲೆ ನೆಕ್ಸ್ಟ್ ನಿಮಗೆ ಈ ಓವರಾಲ್ ಸೈಕಲ್ ನೋಡಿ ಯಾವ ಥರ ಕಾಣುತ್ತೆ. ಸೊ ಹಿಂದ್ಗಡೆ ವೀಲಲ್ಲಿ 2 ರಿಫ್ಲೆಕ್ಟರ್ ಕೊಟ್ಟವ್ರೆ. ಅದಾದ್ಮೇಲೆ ಪೆಡಸ್ಟ್ರಾಲ್ ಚಕ್ರಕ್ಕೆ ಒಂದು ಪ್ಲಾಸ್ಟಿಕ್ ಗಾರ್ಡ್ ಕೊಟ್ಟವ್ರೆ. ಫ್ರಂಟ್ ವೀಲಲ್ಲಿ 2 ರಿಫ್ಲೆಕ್ಟರ್ ಆದಮೇಲೆ ಸೊ ಟೈರ್ ಬಂದ್ಬಿಟ್ಟು ಸ್ಮೂತಾಗಿ ಡಿಸೈನಾಗಿ ಸಕ್ಕತ್ತಾಗಿದೆ. ಸೊ ನಿಮಗೆ ಫ್ರಂಟಲ್ಲಿ ಇನ್ನೊಂದು ಟಾಪ್ ಸೈಡಲ್ಲಿ ಇನ್ನೊಂದು ವೈಟ್ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಸೊ ಮೆಟ್ ಗಾರ್ಡ್ ನಾನೇ ಬೈ ಮಾಡಿಬಿಟ್ಟು ಹಾಕಿದ್ದು, 200 ರೂಪಾಯಿ ಆಯಿತು ಮೆಟ್ ಗಾರ್ಡಿಗೆ ಪ್ರೈಸ್. ಓಕೆ, ಸೊ ರಬ್ಬರ್ ಕೊಟ್ಟಿದ್ದಾರೆ 2 ಹ್ಯಾಂಡಲ್ಗೆ, ಗ್ರಿಪ್ಪಿಂಗ್ ಸಕ್ಕತ್ತಾಗಿದೆ. ಬ್ರೇಕು ಚೆನ್ನಾಗಿದೆ, ಅಲ್ಯೂಮಿನಿಯಂ ಬ್ರೇಕು. ಸೊ ಸೀಟ್ ಹತ್ರ ಬಂದರೆ ನಿಮಗೆ ಸೀಟ್ ಬಂದ್ಬಿಟ್ಟು ಸೂಪರಾಗಿದೆ, ಸ್ಮೂತಾಗಿ ಸ್ಮೂತಾಗಿದೆ. ಸೊ ಅದಾದಮೇಲೆ ಸೈಡ್ ನೋಡಿ ಅದು ಚಕ್ರ ಚೆನ್ನಾಗಿದೆ. ಸೊ ಅದಾದಮೇಲೆ ನೆಕ್ಸ್ಟು ನೀವು ಓವರಾಲ್ ಸೈಕಲ್ ನೋಡಿದರೆ ಒಳ್ಳೆ ಡಿಸೈನ್ ಆಗಿದೆ, ಲುಕ್ ಆಗಿದೆ, ತೊಗೋಬೋದು, ಏನು ತೊಂದರೆ ಇಲ್ಲ. ನೀವು ಲೈಕ್ ಆದರೆ ತೊಗೊಳ್ಳಿ, ಒಳ್ಳೆ ಫೆಸ್ಟಿವಲ್ ಟೈಮಲ್ಲಿ ಆಫರ್ ಸಿಗುತ್ತೆ, ಆವಾಗ ತೊಗೋಬೋದು. ನನಗೆ ಇದು ಆಫರಲ್ಲಿ 4500 ರೂಪಾಯಿ ಸಿಕ್ಕಿದೆ ನೋಡಿ. ಸೈಕಲ್ ಟರ್ನ್ ಮಾಡಿಟ್ಬಿಟ್ಟು ವೀಲ್ನ ರೊಟೇಟ್ ಮಾಡಿದರೆ ಸ್ಮೂತಾಗಿ ರನ್ ಆಗೋದು ಕಾಣುತ್ತೆ ನೋಡಿ. ಸ್ಮೂತಾಗಿ ಅದು ಈ ಥರ ಡಿಸೈನ್ ಕಾಣುತ್ತೆ ನೋಡಿ, ಒಂಥರ ರಿವರ್ಸ್ ರನ್ ಆದಂಗೆ ಕಾಣಿಸುತ್ತೆ ವೀಲು. ಸೊ ಚೆನ್ನಾಗಿದೆ, ಸ್ಮೂತಾಗಿ ರನ್ ಆಗುತ್ತೆ. ಒಂದು ಇದಕ್ಕೆ ಕಾಸ್ಟ್ ಬಂದ್ಬಿಟ್ಟು 4500 ರೂಪೀಸ್ ಅಷ್ಟರಲ್ಲಿ ಕ್ಲಿಯರ್ ಆಯಿತು. ಸೊ ಬೆಸ್ಟ್ ಅನಿಸುತ್ತೆ, ಕ್ವಾಲಿಟಿ ಚೆನ್ನಾಗಿದೆ, ಸೂಪರಾಗಿದೆ, ನೀವು ತೊಗೋಬೋದು. ಆಲ್ಮೋಸ್ಟ್ ಆಲ್ ನನಗೆ ನೋಡಿದ್ರೆ ಲೈಕ್ ಅನಿಸುತ್ತೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ತೊಗೋಬೋದು. ಓಕೆ, ಈ ಸೈಕಲ್ ಬಂದ್ಬಿಟ್ಟು 4500 ರೂಪಾಯಲ್ಲಿ ತೊಗೊಂಡಿವಿ. ಸೊ ಅದಕ್ಕೋಸ್ಕರ ಇದೆಲ್ಲ ನಿಮಗೆ ಹೆಂಗೆ ಅನಿಸುತ್ತೆ? 4500 ರೂಪಾಯಿ ಅಂದರೆ ಕಡಿಮೆ ದುಡ್ಡು. ಫಸ್ಟ್ ಆಫ್ ಆಲ್ ಒಳ್ಳೆ ಕ್ವಾಲಿಟಿ ಸೈಕಲ್ಲು. ಇದು ಬಂದುಬಿಟ್ಟು ಹೀರೋ ಸೈಕಲ್ಲು, ಎಲ್ಲ ಟೈರ್ ಅದೆಲ್ಲ ಚೆನ್ನಾಗಿದೆ. ಓಕೆ, ಮತ್ತು ಇದು ವರ್ತ್ ಅಂತೀರಾ 4500 ರೂಪಾಯಿ ಕೊಟ್ಟಿದ್ದಕ್ಕೆ? ಒಳ್ಳೆ ಬೆನಿಫಿಟ್ ಇದೆ, ಮೋಸ ಇಲ್ಲ. ಕೊಟ್ಟಿರೋ ಅಮೌಂಟಿಗೆ ಒಳ್ಳೆ ಕ್ವಾಲಿಟಿ ಸೈಕಲ್ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ನಿಮಗೆ ಅಮೆಜಾನ್ದಲ್ಲಿ ಈ ಥರ ಒಂದು 4500 ರೂಪಾಯಿಗೆ ಸೈಕಲ್ ಸಿಗುತ್ತೆ ಅಂದರೆ ಬೆಸ್ಟು. ಸೊ ನಮ್ಮ ಹಾನೆಸ್ಟ್ ರಿವ್ಯೂವಾಗಿ ನಿಮ್ಗೆ ಹೇಳಿದ್ದೀವಿ, ನೀವು ಇದ್ರ ಮೇಲೆ ಸೊ ನಿಮ್ಮಿಷ್ಟ, ನೀವು ತೊಗೊತಿರೋ ಬಿಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕು ಕಮೆಂಟ್ ಶೇರ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬಿಡಿ. ಸೊ ದಯವಿಟ್ಟು ಈ ಅನಿಸಿಕೆನ ತಿಳಿಸಿ, ಓಕೆನಾ?